ನಮಸ್ಕಾರ ಇದು ಸುದ್ದಿಗಾರ ಸತ್ಯದ ಕೂಗು ಇವತ್ತು ಎಸ್ಎಸ್ಎಲ್ಸಿ ಎಕ್ಸಾಮ್ ನಡೆಯಿತು ಹಾಗೂ ಈಗ ಕೊರೋನಾ ಟೈಮಲ್ಲಿ ನಮ್ಮ ರಾಜ್ಯ ಸರ್ಕಾರ ಎಸ್ಎಸ್ಎಲ್ಸಿ ಎಕ್ಸಾಮ್ ನಡೆಸಬೇಕಂತ ತೀರ್ಮಾನ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಇವತ್ತಿನ ದಿನ ನಡೆದಿದೆ ಒಂದೇ ದಿನ ಮೂರು ಸಬ್ಜೆಕ್ಟ್ ನಡೆದಿದೆ ಇದು ರೆಕಾರ್ಡ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬರ್ಡನ್ ಆಗಬಹುದು ಅದು ಒಳ್ಳೆ ಕೆಲಸನೇ ಓದಬೇಕು ಅವರು ಬರಿಬೇಕು ಯಾಕಂದ್ರೆ एक्साम पास सोमेरी आगते मुझे ओदे जोश चालेजे विद्यार्थी सुमार जगह शाले कॉलेज एक्साम नड़ीतु विद्यार्थी सर रीतल मार्क्स वितरण मिले सुमार जगह पोषक नम सार वाहि मुस्ट एक्साम टाइम सर रीति मुंजाग्रता क्रम सरकार वह संबंध पट अधिकारी ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳ್ತಾ ಇದ್ದಾರೆ ನಮ್ಮ ಸುದ್ದಿಗಾರ ಪರವಾಗಿ ನಾವು ಇಷ್ಟೇ ಕೇಳೋದು ವಿದ್ಯಾರ್ಥಿಗಳ ಆರೋಗ್ಯ ಮೊದಲು ಆಮೇಲೆ ಬೇರೆ ಮೊದಲು ಅವರಿಗೆ ಸ್ಯಾನಿಟೈಜರ್ ಹಾಗೂ ಮಾಸ್ಕ್ ನೀಡೋಣ ನಾವು ಮರಿಬೇಡಿ ಈ ಮುಂದಿನ ಎಕ್ಸಾಮ್ ಟೈಮಲ್ಲಿ ಕೊಡಿ ಅವರ ಸುರಕ್ಷತೆಗೆ ಕ್ರಮ ಕೈಗೊಳ್ಳಿ ಎಂದು ಈ ಸುದ್ದಿಗಾರ ಸತ್ಯರ ಕೂಗು ಸಂಬಂಧಪಟ್ಟ ಸಚಿವರಿಗೆ ಅಧಿಕಾರಿಗಳಿಗೆ ಮನವಿ ಮಾಡ್ತಿದ್ದೀವಿ नमस्कार। ओके सो द एग्जाम वाज ओके इटसेल्फ इट कुड हैव बीन या इट वाज इजी बट ओएमआर शीट करेक्शन पेन आई थिंक इट शुड हैव बीन प्रोवाइडेड ಚಾ ಈಜಿ ಆಗಿತ್ತು ಎಕ್ಸಾಮ್ ಟಫ್ ಟಫ್ ಏನಿರಲಿಲ್ಲ ಬಟ್ ಇನ್ನೊಂದು ಸ್ವಲ್ಪ ಇದು ಹೆಂಗ್ ಓದ್ಕೊಂಡೆ ಇಷ್ಟು ದಿನ ಚೆನ್ನಾಗಿ ಸ್ಕೂಲ್ ಇರಲಿಲ್ಲ ಅಲ್ಲ ಓದ್ಕೊಂಡೆ ಮನೆ ಓದ್ಕೊಳ್ಳಕ ಆಯ್ತಾ ಚೆನ್ನಾಗಿ ಓದ್ಕೊಂಡಿರಾ ಯೂಟ್ಯೂಬ್ ಆನ್ಲೈನ್ ವಿಡಿಯೋಸ್ ಇತ್ತು टेम्परेचर चेकिंग ಲೈನ್ ಬೈ ಲೈನ್ ಮತ್ತೆ ರಿಜಿಸ್ಟರ್ ನಂಬರ್ ಯಾವ ಫ್ಲೋರ್ ರೂಮ್ ನಂಬರ್ ಯಾವುದು ಎಲ್ಲರೂ ಡೀಟೇಲ್ ಆಗಿ ಹೇಳಿ ಕಳಿಸಿದ್ದಾರೆ ಒನ್ ರೂಮ್ ಅಲ್ಲಿ 12 ಮೆಂಬರ್ಸ್ ಇದ್ದಾರೆ ಇಮೆನ್ಸ್ ಎಕ್ಸಾಮ್ ಈಜಿ ಅಂತ ಓ ಈಜಿ ಇದೆ ಫುಲ್ ಈಜಿ ಇದೆ ಮೇಡಂ ನಿಮಗೆ ಹೇಳ್ತೀರಾ ಈ ಎಕ್ಸಾಮ್ ಟೈಮ್ ಅಲ್ಲಿ ಅದೇ ಸ್ವಲ್ಪ ಟೆನ್ಷನ್ ಇದೆ ಬರದ ಮೇಲೆ ಏನು ಟೆನ್ಷನ್ ಇಲ್ಲ ಆರಾಮಾಗೈತೆ ಬೇಗ ಎಕ್ಸಾಮ್ ಬರದ್ರೆ ನಮಗೂ ಒಂದರ ರಿಲೀಫ್ ಇಂಗೇ ಇವಾಗ ಈ ಕೊರೋನಾ ಟೈಮ್ ಅಲ್ಲಿ ಕಳಿಸಕ್ಕೆ ಏನು ಭಯ ಏನಿಲ್ವಾ ಏನಿಲ್ಲ ಅಲ್ಲ ಕಡಿಮೆ ಆಗಿದೆಲ್ಲ ಬರಿಲೇಬೇಕಲ್ವಾ ಕೊರೋನಾ ಎಲ್ಲ ಮಕ್ಕಳಿಗೆ ಕೊರೋನಾ ಅಂತ ಭಯ ಇಲ್ವಾ ಏನು ಏನು ಭಯ ಇಲ್ಲ ಎಲ್ಲ ನಾವು ಇದು ಸ್ಯಾನಿಟೈಸರ್ ಎಲ್ಲ ಹಾಕಿದ್ವಿ ನಮ್ಮ ಶಾಲೆ ನಾವು ಕಳಿಸಿದ್ವಿ ಅಲ್ವಾ ಇದು ಮೇನ್ ಎಸ್ಎಸ್ಸಿ ನೇ ಅಲ್ವಾ ಮಕ್ಕಳಿಗೆ ಅದಕ್ಕೋಸ್ಕರ ಎಕ್ಸಾಮ್ ಕಳಿಸಿದೀವಿ ಮನ್ನೆ ಕರ್ನಾಟಕ ಸರ್ಕಾರದ ಶಿಕ್ಷಣ ಮಂತ್ರಿಗಳು ಹೇಳಿದಂತೆ ಎಕ್ಸಾಮ್ ಪರೀಕ್ಷೆಗೆ ಹೋಗಕ್ಕಿಂತ ಮುಂಚೆ N95 ಮಾಸ್ಕ್ ಮತ್ತೆ ಗ್ಲೌಸ್ ಕೊಡೋದಾಗಿ ಭರವಸೆ ಕೊಟ್ಟಿದ್ರು ಆದರೆ ಈಗ ನೋಡಲಾಗಿ N95 ಮಾಸ್ಕ್ ನೀಡಿರೋದಿಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಹ್ಯಾಂಡ್ ಗ್ಲೌಸ್ ಸಹ ವಿತರಿಸಲಿ ಇದು ಬಹಳ ವಿಷಾದನೀಯ ಸಂಗತಿ ಈ ತರ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ 22ನೇ ತಾರೀಕು ನಡೆಯುವ ಭಾಷಾ ಪರೀಕ್ಷೆಗೆ N95 ಮಾಸ್ಕ್ ಒದಗಿಸಿ ಮಕ್ಕಳ ಸುರಕ್ಷತೆಗೆ ಕಾಪಾಡಬೇಕೆಂದು ಈ ಮೂಲಕ ನಾನು ನಿಮಗೆ ತಿಳಿಯ ಬಯಸುತ್ತೇನೆ ಚೆನ್ನಾಗಿ ಬರ್ದಿ ಈಜಿ ಇತ್ತು ಹೆಂಗಿತ್ತು ಫೆಸಿಲಿಟೀಸ್ ಕ್ಲಾಸ್ ಅಲ್ಲಿ ಓಕೆ ಓಕೆ ಅಷ್ಟೇನ್ ಚೆನ್ನಾಗಿರಲಿಲ್ಲ ಏನೇ ಸ್ಯಾನಿಟೈಸರ್ ಗೆಲ್ಲ ಕರೆಕ್ಟ್ ಆಗಿತ್ತಾ ಹಾ ಕರೆಕ್ಟ್ ಆಗಿತ್ತು ಮರಳೆ ಹೋಗ್ತಾ ಅಷ್ಟೇ ಏನೇ ಚೆಕ್ ಮಾಡ್ತೀರಾ ಫಸ್ಟ್ ಬರಿ ಟೆಂಪರೇಚರ್ ಚೆಕ್ ಮಾಡಿದ್ರು ಅಷ್ಟೇ ಹೌದಾ ಆಮೇಲೆ ಸ್ಯಾನಿಟೈಸರ್ ಕೊಟ್ಟಿಲ್ವಾ ಸ್ಯಾನಿಟೈಸಿಂಗ್ ಕೊಟ್ಟಿದ್ರು ಮಾಸ್ಕ್ ಯಾರಿಗೂ ಕೊಡಲಿಲ್ಲ ಮಾಸ್ಕ್ ಯಾರಿಗೂ ಕೊಟ್ಟಿಲ್ಲ ಯಾರಿಗೂ ಕೊಟ್ಟಿಲ್ಲ ಸೋಶಿಯಲ್ ಡಿಸ್ಟೆನ್ಸ್ ಕರೆಕ್ಟ್ ಆಗಿತ್ತು ಓಕೆ ಥ್ಯಾಂಕ್ ಯು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ